ಬಮ್ಮೆ ರಮಣ ಬಮ್ಮೆ ರಮಣ ಶ್ಯಾಮಲ ಕಾಯೋ ಕೃಷ್ಣ ಬಮ್ಮೆ ರಮಣ ಪರಮಾತ್ಮ ಬಮ್ಮೆ ರಮಣ ಬಮ್ಮೆ ರಮಣ ಶ್ಯಾಮಲ ಕಾಯೋ ಕೃಷ್ಣ ಬಮ್ಮೆ ರಮಣ ಪರಮಾತ್ಮ ರುಕ್ಮಿಣಿ ಲೋಲ ವರಿ ಜಮಾಲ ಪರಮಾತ್ಮ ರುಕ್ಮಿಣಿ ಲೋಲ ವರಿ ಜಮಾಲ ವರಗುಣಶೀಲ ನಿಗೃಣ ಮಾಲ ವರಗುಣಶೀಲ ನಿಗೃಣ ಮಾಲ ಬಮ್ಮೆ ರಮಣ ಬಮ್ಮೆ ರಮಣ ಶ್ಯಾಮಲ ಕಾಯೋ ಕೃಷ್ಣ ಬಮ್ಮೆ ರಮಣ ಪರಮಾತ್ಮ ಮನೇಂದ್ರಾನುದಾನಮ ಸಂಪೂರ್ಣ ಕಾಮ ಮನೇಂದ್ರಾನುದಾನಮ ಸಂಪೂರ್ಣ ಕಾಮ ಮುನಿಕುಲ ಶೋಮ ತೀರ್ಥಿಸುತ್ತ ಭೀಮ ಮುನಿಕುಲ ಶೋಮ ತೀರ್ಥಿಸುತ್ತ ಭೀಮ ಬಮ್ಮೆ ರಮಣ ಬಮ್ಮೆ ರಮಣ ಶ್ಯಾಮಲ ಕಾಯೋ ಕೃಷ್ಣ ಬಮ್ಮೆ ರಮಣ ಪರಮಾತ್ಮ ನಾನು ಮಾಡಿದ ಕರ್ಮದ ಫಲವು ವಿಶೇಷವಾಗಿ ತೀರಿ ಪರಮಾತ್ಮನು ನನ್ನ ತಲೆ ಮೇಲೆ ಯಾವಾಗ ತನ್ನ ಅಭಯಹಸ್ತವನ್ನು ಇಡುವನೋ, ಯಾವ ಮಹಿಮಾ ಪುರುಷನನ್ನು ನೋಡಬೇಕೆಂದು ತಪಸ್ವಿಲಿಗಳು ಹಗಲಿರಳು ರಥವನ್ನು ಆಚರಿಸುತ್ತಿರುವರೋ, ಯಾವ ಮಂಗಳ ಸ್ವರೂಪನನ್ನು ಅರಿತುಕೊಳ್ಳಬೇಕೆಂದು ಸಾಧುಗಳು ಕಾತರಿಸುತ್ತಿರುವರೋ, ಅಂತಹ ಪುಣ್ಯ ಸ್ವರೂಪಿಯಾದ ಶ್ರೀಕೃಷ್ಣ ಪರಮಾತ್ಮನು ದೂತನಾಗಿ ಆ ದುರ್ಯೋಧನನ ಬಳಿಗೆ ಬರುತ್ತಿರುವನಂತೆ. ಭಾರತ ಕುಲ ಚಕ್ರವರ್ತೆಂದೆನಿಸಿ ಸಕಲೈಶ್ವರ್ಯ ಸಂಪನ್ನನಾಗಿ ಮೆರೆಯುತ್ತಿರುವ ಆ ದುರ್ಯೋಧನನ ಬಳಿಗೆ ಬರುತ್ತಿರುವ ಪರಮಾತ್ಮನು ಕೇವಲ ಪಾಮರನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ. ಪರಮಾತ್ಮ, ನಿನ್ನ ಸ್ವರೂಪವನ್ನು ಅರಿತುಕೊಳ್ಳುವುದಕ್ಕೂ ನಿನ್ನನ್ನು ನೋಡಿ ಆನಂದ ಪಡುವುದಕ್ಕೂ ಕಾದಿರುವ ನಾನು ಸಿದ್ಧಿಯನ್ನು ಪಡೆಯುವವರೆಗೂ ಈ ಕ್ಷೀರಪಾನದಿಂದಲೇ ನನ್ನ ಪ್ರಾಣವನ್ನು ಧರಿಸಿಕೊಳ್ಳುವೆನು. ಕೃಷ್ಣಾರ್ಪಣಮಸ್ತು. ಪರಮಾತ್ಮ,
ಲೋಕಗಳನ್ನು ನಿನ್ನ ಉದರದಲ್ಲಿಟ್ಟುಕೊಂಡು ಸಮಸ್ತ ಚರಾಚರ ಪ್ರಪಂಚವನ್ನು ಪಾಲಿಸುತ್ತಿರುವ ನಿಮಗೆ ನಿಮ್ಮನು ಸ್ವರೂಪಿಯಾದ ನಾನು ಏನನ್ನು ತಾನೇ ಕೊಡಬಲ್ಲೆನು? ಇದು ಅಲ್ಲದೆ ವಿದುರ, ನನಗೆ ಬೇಕಾದ ಆಹಾರವೇ ಹಿಂದೆ ಕುಚೇಲನು ಪ್ರೀತಿಯಿಂದ ತಂದಿದ್ದ ಅಮೃತಕ್ಕೆ ಸಮಾನನಾದ ಅವಲಕ್ಕಿ ಸಾರವು ಇನ್ನು ನನ್ನ ನೆನಪಿನಲ್ಲಿರುವುದು. ಹಿಂದೆ ಶಬರಿಯು ಭಕ್ತಿಯಿಂದ ಕಚ್ಚಿ ನೋಡಿ ಆರಿಸಿಟ್ಟಿದ್ದ ಹಣ್ಣಿನ ರುಚಿಯು ಇನ್ನು ನನ್ನ ಜ್ಞಾಪಕದಲ್ಲಿರುವುದು. ಅದೆಲ್ಲಕ್ಕಿಂತಲೂ ನಿನ್ನಲ್ಲಿರುವ ಕ್ಷೀರಮ ಉತ್ತಮವಾದುದು. ಎಲ್ಲಿ ಅದನ್ನು ಕೊಡು. ಪರಮಾತ್ಮ ನನ್ನ ದೇಹವೇ ನಿನ್ನದಾಗಿರುವಾಗ ನನ್ನಲ್ಲಿ ಕ್ಷೀರವಲ್ಲದೆ ಮತ್ತೇನೂ ಇಲ್ಲ ಪರಮಾತ್ಮ. ವಿದುರ, ನಾನೇನು ಆರೇತವಾಗಿ ಆ ದುರ್ಯೋಧನ ಬಳಿಗೆ ಬರುತ್ತಿದ್ದೆನು. ಆದರೆ ನಿನ್ನ ಭಕ್ತಿ ಎಂಬ ಪಾಶವು ನನ್ನನ್ನು ಅಡ್ಡಲಾಗಿ ಈ ಕಡೆ ಸೆಳೆದುಕೊಂಡು ಬಂದಿತು. ನೀನೇನು ಸಾಮಾನ್ಯನೇ? ವಿದುರ, ಪರಮಾತ್ಮ ಬಿಡು ಬಿಡು ಬಲ್ಲೆ ನಿನ್ನಯ ಮನವ ವಿದುರ, ಬಿಡು ಬಿಡು ಬಲ್ಲೆ ನಿನ್ನಯ ಮನವ ವಿದುರ. ಪರಮಾತ್ಮ ಒಡವಿಯರ್ ಭಕ್ತ ಶಿರೋಮಣಿ ನೀನು ವಿದುರ. ಒಡವಿಯರ್ ಭಕ್ತ ಶಿರೋಮಣಿ ನೀನು, ಬಿಡು ಬಿಡು ಬಲ್ಲೆ ನಿನ್ನಯ ಮನವ ವಿದುರ, ಬಿಡು ಬಿಡು ಬಲ್ಲೆ ನಿನ್ನಯ ಮನವ ವಿದುರ. ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ ವಿದುರ. ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ, ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ. ಎತ್ತ ಹೋದರೂ ಮನ ಇತ್ತಳೆ ಸೆರೆ ಹೋಗೋ ಎತ್ತ ಹೋದರೂ ಮನ ಇತ್ತಳೆ ಸೆರೆ ಹೋಗೋ. ಬಿಡು ಬಿಡು ಬಲ್ಲೆ ನಿನ್ನಯ ಮನವ ವಿದುರ, ಬಿಡು ಬಿಡು ಬಲ್ಲೆ ನಿನ್ನಯ ಮನವ ವಿದುರ. ಶಕ್ತನೆಂದೆನಿಸಿದ ವಿದುರ. ಶಕ್ತನೆಂದೆನಿಸಿದ ಮತ್ತೆ ಸುಯೋಧನ ವಿದುರ. ಶಕ್ತನೆಂದೆನಿಸಿದ ಮತ್ತೆ ಸುಯೋಧನ, ಶಕ್ತನೆಂದೆನಿಸಿದ ಮತ್ತೆ ಸುಯೋಧನ. ಭಕ್ತನೇ ನಿನಗಿಂತ ಉತ್ತಮರಿರುವರೆ ವಿದುರ. ಭಕ್ತನೇ ನಿನಗಿಂತ ಉತ್ತಮರಿರುವರೆ, ಬಿಡು ಬಿಡು ಬಲ್ಲೆ ನಿನ್ನಯ ಮನವ ವಿದುರ, ಬಿಡು ಬಿಡು ಬಲ್ಲೆ ನಿನ್ನಯ ಮನವ ವಿದುರ. ನನ್ನನ್ನ ಸರ್ವದ ಧ್ಯಾನಿಸುತ್ತಾ ಪ್ರಪಂಚದ ಭೋಗ ವಸ್ತುಗಳನ್ನೆಲ್ಲ ತೊರೆದು 40 ವರ್ಷಗಳಿಂದಲೂ ಈ ಕುಟೀರದಲ್ಲಿಯೇ ವಾಸ ಮಾಡುತ್ತಾ ಕಾಮಕ್ರೋಧಾದಿಗಳಿಗೆ ಎಡೆಯನ್ನು ಕೊಡುವ ಆಹಾರವನ್ನೆಲ್ಲ ತೊರೆದು ಈ ಗೋವು ಮಾತೆಯ ಕ್ಷೀರದಿಂದಲೇ ವಾಸಿಸುವ ನಿನ್ನ ಭಕ್ತಿಯನ್ನು ನಾನು ಕಾಣೆನಾ?
ಅದಿರಲಿ, ಏನಾದರೂ ಆಹಾರವನ್ನು ಕೊಡುವಿದುರಾ? ಪರಮಾತ್ಮ, ಏನೆಂದು ಹೇಳಲಿ, ಈಗ ಸ್ವಲ್ಪ ಹೊತ್ತಿಗೆ ಮುಂಚಿತವಾಗಿ ಇದರಲ್ಲಿದ್ದ ಹಾಲನ್ನೆಲ್ಲ ನಿನ್ನ ಗರ್ಭಿಸಿ ನಾನೇ ಕುಡಿದು ಬಿಟ್ಟನಲ್ಲ. ವಿದುರಾ, ನನ್ನ ಗರ್ಭಿಸಿದ ಮೇಲೆ ಅದರ ತಳದಲ್ಲಿ ಸ್ವಲ್ಪವೂ ಹಾಲು ಉಳಿದಿಲ್ಲವೇ? ಪರಮಾತ್ಮ, ಅದು ನಿನ್ನ ನಾಲಿಗೆಯು ಸಹ ನೆನೆಯುವಂತಿಲ್ಲ ಪರಮಾತ್ಮ. ವಿದುರಾ, ಅದರ ತಳದಲ್ಲಿ ಹಾಲಿದ್ದರೂ ಹಾಲಿಲ್ಲವೆಂದು ಹೇಳುತ್ತಿರುವೆಯಲ್ಲ, ಅಲ್ಲಿ ನೋಡು. ಧನ್ಯನಾದೆನು ಪರಮಾತ್ಮ, ಧನ್ಯನಾದೆನು. ವಿದುರಾ, ದೇವ, ಕ್ಷೀರಸಾಗರ ಶೇನನ್ನಾದ ನೀನು ನನ್ನನ್ನು ಕುತರ್ಥನಾಗಿ ಮಾಡಿದೆ. ನಿನ್ನ ಮಹಿಮೆಯನ್ನು ಅಲ್ಪನಾದ ನಾನು ಹೇಗೆ ಧನ್ಯರಲ್ಲಿ ಪರಮಾತ್ಮ. ವಿದುರಾ, ಪರಮಾತ್ಮ, ಪರಮಾತ್ಮ, ವಿದುರಾ, ಆಡಿಸಿದಳ್ಳೆ ಶೋಧ ಜಗದೋದ್ಧಾರನ. ಪರಮಾತ್ಮ, ಆಡಿಸಿದಳ್ಳೆ ಶೋಧ ಜಗದೋದ್ಧಾರನ. ಪರಮಾತ್ಮ, ಜಗದೋದ್ಧಾರನ ಮಗನೆಂದು ತಿಳಿಯುತ್ತ ಜಗದೋದ್ಧಾರನ ಮಗನೆಂದು ತಿಳಿಯುತ್ತ ಅಗಣಿತ ಮಹಿಮನ ಆಡಿಸಿದಳ್ಳೆ ಶೋಧೆ. ಅಗಣಿತ ಮಹಿಮನ ಆಡಿಸಿದಳ್ಳೆ ಶೋಧೆ ಜಗದೋದ್ಧಾರನ. ಆಡಿಸಿದಳ್ಳೆ ಶೋಧೆ ಜಗದೋದ್ಧಾರನ. ಭಕ್ತರಾದ ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡಿಸಲು ದೂತತ್ವ ವಹಿಸಿ ಬಂದು ಭಕ್ತವತ್ಸಲೆಂಬ ಬಿರುದನ್ನು ಪಾಲಿಸಿದೆಯೇ ಪರಮಾತ್ಮ. ವಿದುರಾ, ನ್ಯಾಯವಾಗಿ ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡಿಸುವುದು ನನ್ನ ಕರ್ತವ್ಯವಲ್ಲವೇ? ದೇವ, ನಿನ್ನ ಮಹಿಮೆಯನ್ನು ಯಾರು ತಾನೇ ತಿಳಿಯಬಲ್ಲರು? ಆ ಯಶೋದೆಯೊಬ್ಬಳೆ ಮಾತ್ರ ತಿಳಿಯಬಲ್ಲಳು. ವಿದುರಾ, ನನ್ನ ಸೋದರತ್ತೆಯಾದ ಕುಂತಿ ದೇವಿಯೊಡನೆ ಅತ್ಯಂತ ಏಕಾಂತವಾದ ವಿಚಾರವನ್ನು ತಿಳಿಸಿ ಅನಂತರ ಆ ದುರ್ಯೋಧನನ ಬಳಿಗೆ ಬರುವೆನು. ನೀನು ಅಲ್ಲಿಗೆ ಬಾ. ಅಲ್ಲಿ ಒಂದು ವಿಚಿತ್ರವಾದ ವೃತ್ತಾಂತವು ನಡೆಯುವುದು. ನಿನಗೆ ಅದನ್ನು ತೋರಿಸುವೆನು. ಆಗಬಹುದು ಪರಮಾತ್ಮ. ತಥಾಸ್ತು ವಿದುರಾ.